ಹಾಯ್ ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ ಗೌರೀಶ್. ವೆಲ್ಕಮ್ ಟು ಮೈ ಚಾನಲ್. ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ನನ್ನ ಎಲ್ಲ ವೀಡಿಯೋಸ್ಗಳಿಗೆ ಸಪೋರ್ಟ್ ಮಾಡಿ. ನಾನಿವತ್ತು ಈ ವಿಡಿಯೋದಲ್ಲಿ ನಿಮ್ಮನ್ನ ಜರಿ ಫಾಲ್ಸ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದು ಎಲ್ಲಿ ಬರುತ್ತೆ ಅಂದರೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿದೆ. ಇದು ಚಿಕ್ಕಮಗಳೂರಿಂದ 23 ಕಿಲೋಮೀಟರ್ ಆಗುತ್ತೆ. ಸೊ ನೀವು ಆನ್ ದಿ ವೇ ಹೋಗ್ತಾ ನಿಮಗೆ ತುಂಬ ಬೆಟ್ಟ ಗುಡ್ಡಗಳು ಅಥವಾ ವ್ಯೂ ಪಾಯಿಂಟ್ ಏನಿದೆ ಸಿಕ್ಕಾಪಟ್ಟೆ ಸಿಗ್ತಾ ಹೋಗುತ್ತೆ. ತುಂಬ ನೇಚರ್ ಎಂಜಾಯ್ ಮಾಡ್ತೀವಿ. ಈ ಜರಿ ಫಾಲ್ಸಿಗೆ ಹೇಗಪ್ಪ ಹೋಗ್ಬೇಕು ಅಂದರೆ, ಹತ್ತಿಗುಂಡಿ ಅಂತ ಒಂದು ಪ್ಲೇಸ್ ಸಿಗುತ್ತೆ. ಈ ಬಾಬಾ ಬುಡನ್ ಗಿರಿ ಮತ್ತು ದತ್ತಾಪೀಠಕ್ಕೆ ಹೋಗೋ ಒಂದು ಜಂಕ್ಷನ್ ಬರುತ್ತೆ ಒಂದು ಕ್ರಾಸಲ್ಲಿ. ಅಲ್ಲಿ ಗೌರ್ನಮೆಂಟ್ ಅವರು ಒಂದು ಚೌಕ ಮಾಡ್ಕೊಂಡಿದ್ದಾರೆ. ಸೊ ಅಲ್ಲಿ ಒಂದು ಎಲ್ಲ ಜೀಪ್ಗಳು ನಿಂತಿರುತ್ತೆ. ಸೊ ಪರ್ ಜೀಪ್ಗೆ ಒಂದು ಟ್ರಿಪ್ಗೆ ಅವರು 800 ರುಪೀಸ್ ತಗೋತಾರೆ. ಸೊ ಅಲ್ಲಿ ನೀವು ಅದು ತೊಗೊಂಡು ಒಂದು 3 ಕಿಲೋಮೀಟರ್ಸ್ ರೋಡ್ ಚೆನ್ನಾಗಿದೆ. ಅದಾದಮೇಲೆ ನೀವು ಎಷ್ಟೇ ತೊಗೊಂಡು ಹೋಗಬೇಕು, ಅದು ತುಂಬ ರೋಡು ತುಂಬ ಕೆಟ್ಟಾಗಿದೆ. ಅಲ್ಲಿ ಜೀಪ್ಗಳು ಮಾತ್ರ ಹೋಗೋಕ್ಕಾಗೋದು, ಇನ್ನು ಯಾವ ಗಾಡಿಗಳು ಹೋಗೋಕ್ಕಾಗಲ್ಲ. ಆಮೇಲೆ ಬಿಡೋದು ಇಲ್ಲ ಅವರು. ಸೊ ಅಲ್ಲಿ ನೀವು ಹೋಗ್ಬಿಟ್ಟು ಜರಿ ಫಾಲ್ಸ್ಗೆ ಪಾಯಿಂಟ್ ಹತ್ರ ನಿಲ್ಲಿಸ್ತಾರೆ ಅವರು. ಅಲ್ಲಿಂದ ಒಂದು 100 ಮೀಟರ್ಸ್ ನೀವು ನಡ್ಕೊಂಡು ಹೋದ್ರೆ ಜರಿ ಫಾಲ್ಸ್ ಸಿಗುತ್ತೆ. ಜರಿ ಫಾಲ್ಸ್ ಮಾತ್ರ ಅದ್ಭುತವಾಗಿದೆ. ನೀರಂತೂ ತುಂಬ ಕ್ರಿಸ್ಟಲ್ ಕ್ಲಿಯರ್ ಆಗಿದೆ, ತುಂಬ ಪ್ಯೂರಾಗಿ ಕಾಣಿಸುತ್ತೆ. ಅಲ್ಲಿ ಆಟ ಆಡಲಿಕ್ಕೆಲ್ಲ ಒಳ್ಳೆ ಜಾಗ ಇದೆ. ಆಮೇಲೆ ಡ್ರೆಸ್ ಚೇಂಜ್ ಮಾಡಲಿಕ್ಕೆಲ್ಲ ಒಂದು ಸ್ವಲ್ಪ ಸ್ಪೇಸ್ ಕೂಡ ಇದೆ. ಅಲ್ಲಿ ಒಂದು ರೂಮ್ ಮಾಡ್ದಾಗ ಮಾಡಿದ್ದಾರೆ. ಸೊ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ನಿಮ್ಮ ಟ್ರಿಪ್ನ ಎಂಜಾಯ್ ಮಾಡ್ಕೊಂಡು ಬರ್ಬೋದು. ಅದ್ರ ಜೊತೆಗೆ ಸುತ್ತಮುತ್ತ ನಿಮಗೆ ಕೆಮ್ಮಣ್ಣಗುಡ್ಡಿ ಹಾಗೂ ದತ್ತಪೀಠ ಹಾಗೂ ಮುಳ್ಳಯ್ಯನಗಿರಿ ಹಾಗೂ ಬೇರೆ ಬೇರೆ ಫಾಲ್ಸ್ಗಳು ಕೂಡ ಸಿಗುತ್ತೆ. ಸೊ ನೀವು ಅದನ್ನು ಟ್ರಿಪ್ನ ಎಂಜಾಯ್ ಮಾಡಿಕೊಂಡು ಈ ಜರಿ ಫಾಲ್ಸ್ ನೋಡ್ಕೊಂಡು ಬರ್ಬೋದು. Thanks for watching.